ಮರ್ಸ್ಬಿಡುತ್ತ. ನೀನು ನಿಜವಾಗ್ಲೂ ಕಣ್ಣು ಕಾಣೋ ದೇವ್ರು. ಅದಕ್ಕೆ ಬೆಳಗ್ಗೆ ಸಂಜೆವರೆಗೂ ನಾನು ನಿನ್ ಸನ್ನಿಧಿಲೇ ಜಪ ಮಾಡೋದು. ಕುಡ್ದು ಕುಡ್ದು ನೀವ್ ಹಾಳಾಗೋದಲ್ದೆ ಈ ಮನೆತನದ ಮಾನ ಮರ್ಯಾದೆಲ್ಲ ಹಾಳು ಮಾಡ್ತಿದ್ದೀರಲ್ರಿ. ಅಲ್ಲ ರೀ, ದೇವ್ರಂತ ಚಿಕ್ಕಮ್ಮ ನಮ್ ಮನೆಯಿಂದ ಹೊರಗಾಕಿದ್ರೋ ಕೆಲ್ಸ ಮಾಡ್ಬಿಟ್ರಲ್ರಿ. ಯಾಕ್ರಿ, ಯಾಕೆ ಹೀಗ್ ಮಾಡಿದ್ರಿ? ಯಾಕೆ ಅಂದ್ರೆ ನಿನ್ನಂತ ಪತಿವ್ರತೆ ಹೆಂಡತಿ ಪಡ್ಕಂದಲ್ಲ, ಅದಕ್ಕ ಅವ್ರಗೊಳಗ್ ಶಿಕ್ಷೆ. ನೀನು ನನ್ನ ಜೀವನದ ಆದರ್ಶ ನಾರಿ ಆಗ್ತೀಯ ಅಂದ್ರೆ ವ್ಯಭಿಚಾರಣೆಯಾಗಿ ನನ್ನ ಹಾಲಂತ ಸಂಸಾರನೇ ಹಾಳು ಮಾಡ್ಬಿಟ್ಟು ಎಲ್ಲ ಕೈಯಾಡಿ. ನಾನು ನೋಡ್ತಾನೆ ಇದ್ದೀನಿ, ಮಾತಿಗೂ ನಡ್ತಾ ಗೆಟ್ಟೋಳು ವ್ಯಭಿಚಾರಣೆ ಅಂತ ಬೈತಾನೆ ಇರ್ತೀರಲ್ಲ. ಅಂತ ತಪ್ಪು ನಾನು ಏನ್ರಿ ಮಾಡಿದ್ದೀನಿ? ಆ ತರ ತಪ್ಪು ಮಾಡಿದ್ರೆ ನಾನು ಈ ಭೂಮಿ ಮೇಲೆ ಬದುಕೋದೇ ಬೇಡ. ನೀನು ನಿಜವಾಗ್ಲೂ ಪತಿವ್ರತ್ಯ? ನಿನ್ಗೂ ನಮ್ಮ ಮನೇಲಿ ತುತ್ಕೊಳ್ ಬಿದ್ದಿದ್ನಲ್ಲ ಆನಂದ, ಅವನ್ಗೊಂದು ನಿನ್ಗೂ ಇರೋದು ಕಳ್ ಸಂಬಂಧ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಅನ್ಕೊಂಡಿದ್ಯಾ? ನಾಯಿ, ನನ್ನ ಬಾಯಿಂದ ಹೇಳೋದಕ್ಕೆ ಏಸ್ಕೆ ಆಗುತ್ತ. ಮೊದ್ಲು ಈ ಮನೆ ಬಿಟ್ಟು ಎಲ್ಲಾರು ಹೋಗಿ ತೊಲಗಿ ಸಾಯಿ. ನನಗೂ ಆನಂದ್ಗೂ ಇರೋದು ಅಣ್ಣ ತಂಗಿ ಸಂಬಂಧನೇ. ನಮ್ಮಿಬ್ರ ನಡುವೆ ಯಾವ ನೈತಿಕ ಸಂಬಂಧನೂ ಇಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ, ಇಂಥ ಅಪ್ಪದನ್ನ ಒರೆಸಿ ಮನೆಯಿಂದ ಹೊರಗಾಕ್ಬೇಡ್ರಿ. ನಿಮ್ ಕಾಲ್ ಹಿಡ್ಕೊಂಡು ಬೇಡ್ಕೋತೀನ್ರಿ, ದಯವಿಟ್ಟು ಮನೆ. ನಾಯಿ, ನೀನ್ ಹತ್ತು ಕರೆದ್ರೆ ಇಲ್ಲಿ ಕಾರಣ ತೋರ್ಸೋದಕ್ಕೆ ಯಾರು ಇಲ್ಲ. ಮೊದ್ಲು ಈ ಮನೆಯಿಂದ ತೊಲಗ ನೀತಿಗೆಟ್ಟ ನಾಯಿ. ಏನಿದೆಲ್ಲ? ನನ್ನ ತಂಗಿ ಏನ್ ತಪ್ಪು ಮಾಡಿದಂತ ಈ ರೀತಿ ಮನೆಯಿಂದ ಹೊರಗಾಗ್ತಾ ಇದ್ದೀರೋ? ಅಂತ ಮಾಡಬಾರ್ದು ತಪ್ಪನ್ನ ನನ್ನ ತಂಗಿ ಏನ್ ಮಾಡಿದಾಳೆ? ನನ್ನೇನ ಕೇಳ್ತೀಯ? ಈ ದರಿದ್ರ ಮುಖವತ್ ನಿಂತಾಳಲ್ಲ, ಈ ನಿನ್ ತಂಗಿ, ಅವಳ ಕೇಳು, ಬೊಗಳ್ತಾಳ. ಇಲ್ಲ ಅಣ್ಣ, ನಾನು ಯಾರ ಜೊತೆನೂ ಅನೈತಿಕ ಸಂಬಂಧ ಇಟ್ಕೊಂಡಿಲ್ಲ ಅಣ್ಣ. ಇವರು ನನ್ನ ಮೇಲೆ ಇಲ್ಲ ಸಲದ ಅಪವಾದ ಬರೆಸ್ತಿದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ ಅಣ್ಣ, ನಿಜವಾಗ್ಲೂ ಮಾಡಿಲ್ಲ. ಬಾವಾ, ನನ್ನ ತಂಗಿಯ ಗುಣ ಎಂತದ್ದು ಅಂತ ನನಗ್ ಗೊತ್ತು. ಸುಮ್ನೆ ಇವಳ ಮೇಲೆ ಇಲ್ದೇ ಇರೋ ಅಪರಾಧನ ಹೊರಿಸಿ ಈ ಮಾನವಂತ ಮಗನಾದ ನೀನು ಸೋಪಿ ಅಲ್ಲ. ಆಕಾಶ್, ಮುಚ್ಚ ಬಾಯ್ನ. ನಾನ್ ಹೇಗಿರ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು. ಒಡ ಹುಟ್ಟು ತಂಗಿ ಕಂಡವ್ರ ಜೊತೆ ಚಕ್ಕ ಅಂತ ಆಡ್ಕೊಂಡು ಬೀದಿ ವೇಸ್ತಿಯಾಗಿ ನಿಂತಿದ್ದಾಳೆ. ಮೊದ್ಲು ಆಳು ಬುದ್ಧಿ ಹೇಳೋದ್ಬಿಟ್ಟು ನನಗೆ ಹೇಳ್ತೇನೋ ಅಲ್ಲೇ? ನನ್ನ ತಂಗಿನ ವೇಸಿ ಅಂತ ಇದೆಯಾ? ನರ್ತಗೆಟ್ಟಳು ಅಂತ ಇದೆಯೇನು? ನಿನ್ನ ನಾಲ್ಗನ ಸೇರ್ಬಿಡ್ತಾರೆ. ಏನ್ ಮಾಡ್ತಿದ್ಯಾ ಅಣ್ಣ ನೀನು? ಅಣ್ಣ, ಆ ಮಹಾಸಾಧ್ವಿ ಮಹಾಮಾತೆ ಅನ್ನಿಸ್ಕೊಂಡಿರೋ ಸೀತಾ ಮಾತೆಗೆ ಹಬ್ಬದ ಕಳಕ ತಪ್ಪಿದಲ್ಲ. ಇನ್ನು ಈ ಪ್ರಪಂಚದಲ್ಲಿ ನಾವ್ ಯಾವ ಲೆಕ್ಕ ಅಣ್ಣ? ಆಕಾಶ್, ನನ್ ಮನೆಗೆ ಬಂದು ನನ್ ಮೇಲೆ ಕೈ ಮಾಡ್ತೀಯ? ನಿನ್ ತಂಗಿ ನಡ್ತ ಬಗ್ಗೆ ಇಡೀ ಊರೂರೇ ಮಾತಾಡ್ತಾ ಇದ್ದ. ಮೊದ್ಲು ಈ ಬೀದಿ ವ್ಯವಸ್ಥೆ ಕರ್ಕೊಂಡು ಮನೆಯಿಂದ ನಾಯಿ. ಅಣ್ಣ, ಇದೆಲ್ಲ ನನ್ನ ಹಣೆ ಬರ, ನನ್ನ ಕರ್ಮ ಅಣ್ಣ. ನಿಜವಾಗ್ಲೂ ನಾನು ಯಾರ ಜೊತೆನೂ ಅನೈತಿಕ ಸಂಬಂಧ ಇಟ್ಕೊಂಡಿಲ್ಲ. ಇಂಥ ಹಬ್ಬದ ಹೊತ್ಕೊಂಡು ಈ ಭೂಮಿ ಮೇಲೆ ಬದುಕೋದಕ್ಕಿಂತ ಅಣ್ಣ ನೀನೇ ನಿನ್ ಕೈಯಾರ ನನ್ನ ಸಾಯಿಸ್ಬಿಡಣ್ಣ, ಸಾಯಿಸ್ಬಿಡು. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಈ ಊರ್ಗೂರೇ ದೂರದ್ರು
ನನ್ನ ತಂಗಿ ಎತ್ತೇಳು ಅಂತ ನನಗೆ ಗೊತ್ತಮ್ಮ, ನನಗೆ ಗೊತ್ತು. ಲಕ್ಷ್ಮಿ, ಊರ್ಗೂರ ದೂರದ್ರು ನಾನಿನ್ನದ ಅದನ್ನ ನಂಬಲ್ಲ ತಂಗಿ. ನನ್ನ ತಂಗಿ ಅಪ್ರಂಜಿ, ನನ್ನ ತಂಗಿಯ ನಡತೆ ಅಪ್ರಂಜಿ ಅಂತ ನನಗೆ ಗೊತ್ತಮ್ಮ, ನನಗೆ ಗೊತ್ತು. ನಿನ್ನ ಗಂಡನ ಮನಸ್ಸಿನಲ್ಲಿ ಹೊಲಸು ತುಂಬಿಕೊಂಡು ಸಂಶಯದ ಭೂತ ನನಗೆ ಕಾಡ್ತಾ ಇದೆ ತಂಗಿ. ಇಂಥ ಅನುಮಾನ ಪಡುವ ಗಂಡನ ಜೊತೆಯಲ್ಲಿ ಬಾಳುವುದಕ್ಕಿಂತ ಈ ಅಣ್ಣನಿಗೆ ತಂಗಿಯಾಗಿ ನನ್ನ ಹತ್ರ ಇರುವ ಬಾಮ್ಮ, ನಾನು ನಿನ್ನನ್ನು ಸಾಕ್ತೀನಿ. ಆ ದೇವರು ಸಾಕುವಂತ ಶಕ್ತಿನ ನನಗೆ ಕೊಟ್ಟಿದ್ದಾನಮ್ಮ, ನನಗೆ ಕೊಟ್ಟಿದ್ದಾನೆ. ಬಾ ತಂಗಿ, ಇವನ ಪಾರಣ ಹೇಳಿ ಒಡಗುಟ್ಟಿದ ಅಕ್ಕನ ಕಣ್ಣಲ್ಲಿ ನೀರು ತರಿಸಿ ಮನೆಯಿಂದ ಹೊರಗೆ ತಳ್ಳಿದ ಇವನಪ್ಪ ಮನೆಯ ತಂದ ಸ್ಥಾನವನ್ನು ಕೊಟ್ಟು ಪ್ರೀತಿ ಮಮತೆಯನ್ನು ತೋರಿ ಇವನು ಏಳಿಗೆ ಕಾರಣನಾಗಿದ್ದ ರಾಮಣ್ಣ ಮನೆಯಿಂದ ಹೊರಗಾಕಿದ ಇವನೊಬ್ಬ ನೀಚ. ಬಾಂಧವ್ಯವನ್ನು ಅರಿವಿಲ್ಲದೆ ಈ ಮನೆ ಬೇಸಬೇಕಾಗಿ ಜುಡಿಯುತ್ತಿದ್ದ ನನ್ನ ಸ್ನೇಹಿತ ಆನಂದನ ಕಳತನದ ದೂರನ್ನು ಒರೆಸಿ ಮನೆಯಿಂದ ಹೊರಗಾಕಿದ ಇವನೊಬ್ಬ ಕ್ರೂರಿ. ಇವನು ನಿನ್ನ ಗಂಡನಲ್ಲಮ್ಮ, ನಿನ್ನ ಪಾಲಿನ ಮೃತ್ಯು. ಇವತ್ತಿಗೆ ಈ ಮನೆ ಋಣ ನಿನಗೆ ತೀರಿತು ತಂಗಿ, ನಿನಗೆ ತೀರಿತು. ಈ ಮನೆ ಋಣ ಇದ್ರೆ ಇಂದೆಲ್ಲ ನಾಳೆ ನೀನು ವೇಸ್ಟ್ ಅಲ್ಲ. ಈ ಮನೆಯ ಮಹಾಲಕ್ಷ್ಮಿಯನ್ನು ಕಾಲ ಬರುವ ತನಕ ನೀನು ನನ್ನ ಹತ್ರ ಇರುವಂತೆ ಬಾಮ್ಮ, ಹೋಗೋಣ. ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ನನ್ನ ತಂಗಿ, ತವರಿಗೆ ಬಾ ನನ್ನ ತಂಗಿ. ದೇವ್ರೆ, ಮುತ್ತೈದೆ ಆಗಿ ಕೊನೆ ಉಸಿರೋ ತನಕ ಗಂಡನ ಮನೇಲೆ ಬಾಳ್ಬೇಕು ಅಂತ ಆದ್ರೂ ದಪ್ಪದ ಹೊತ್ಕೊಂಡು ತವ್ರ ಮನೆಗೆ ಹಿಂತಿರ್ಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಭಗವಂತ, ನಾನೇನಾದ್ರೂ ಯಾರ ಜೊತೆನಾದ್ರೂ ಅನೈತಿಕ ಸಂಬಂಧ ಇಟ್ಕೊಂಡಿದ್ದೆ ಆದ್ರೆ, ನಾನು ನಿಜವಾಗ್ಲೂ ತಪ್ಪು ಮಾಡಿರೋದು ಸತ್ಯ ಅನ್ನೋದೇ ಆದ್ರೆ, ನನ್ನ ಅಣ್ಣನ ಮನೆ ವಸ್ತು ತೊಳೆಯೋ ಮೊದಲು ಬೀದಿಲಿ ಹೆಣವಾಗಿ ಹೋಗ್ಬಿಡ್ಲಿ. ಸಂಶಯಭೂತ ದಂಪತಿಯರನ್ನು ದೂರ ಮಾಡಿತ್ತು, ಸಂಶಯಭೂತ ದಂಪತಿಯರನ್ನು ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಗೆ ಚೂರಿ ಹಾಕಿತ್ತು. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರಾನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನ. ಎಲ್ಲ ಕೆಟ್ಟ ಗ್ರಹಗಳು ತೊಲಗದ್ವ. ಇನ್ನು ಈ ಮನೇಲಿ ನಾನು, ನನ್ನ ಮನೆ ದೇವರು ಭ್ರಾಂತಿ ದೇವರು ಇಬ್ರು ನೆಮ್ಮದಿಯಾಗಿರೋಣ.